ಪಟಿತ ಪಟತರ ಬಟರ ಬಕಟ ಮಣಿಯಂತ ಜಡ ಎಲ್ಲದ ಪಟನಗದ ಚಚ್ಚಟ ಎಂದು ಸೋಮಗರ್ಜನೆಗೆ ಸದ್ವೀಕರ ದೂರ ಧೀರದೆ ಬಂದ ಮತಾಂಧ ರಂಪೆ ಕೆಲವಗಳ ಮರದಕ್ಕ ಮೆಕ್ಕಿದ ನೀರೈತಿದ ಮನ್ನವ ದೇವಾ ಎಂಥ ದೃಢಬಲ ವಿಕ್ರಮನ ಮುಂಭಾಗದಲ್ಲಿ ನಿಂತು ಮಾತನಾಡಿದವ ನೀನದಾರು ಸೂತ ಮೊದಲ ಬೇಳ ನಿನ್ನ ನಾಮಾಂಕಿತ. ಓ ದೇವಾ ನಾವುದಾರೆಂದರೆ ನನ್ನ ಹೆಂಡತಿ ಎಂದರೆ ನನಗೆ ಬೆಲ್ಲ, ಆಕೆಗೆ ಕೊಟ್ಟಿರುವನು ನನ್ನ ಆಸ್ತಿಯಲ್ಲ. ಎಷ್ಟು ಕೊಟ್ಟರೂ ಆಕೆಗೆ ಸಮಾಧಾನವಿಲ್ಲ. ಹಗಲು ಇರಲು ಮಾಡುತ್ತಾಳೆ ಆ ತವರು ಮನೆ ಚಿಂತೆಯಲ್ಲ. ಎಷ್ಟು ಹೇಳಿದರೂ ಬಿಡಲಿಲ್ಲ ಆಕೆಯ ಸೊಲ್ಲಿಗೆ ನೀತಿಯನ್ನು ಹೇಳಿ ನನಗೆ ಸಾಕಾಯಿತಲ್ಲ. ಅದನ್ನು ಬಿಟ್ಟು ಇಲ್ಲಿಗೆ ಬಂದೇನಲ್ಲ. ಇಲ್ಲಿಗೆ ಬಂದರೂ ಕೂಡ ಇಲ್ಲಿ ನಿಂತಂತ ಹುಡುಗರಿಗೆ ಕುಂದ್ರಂದ್ರೆ ಕುಂದ್ರಲೇ ಇಲ್ಲ. ಇದನ್ನು ತಾಳಲಾರದ ತಮ್ಮ ನಾಮಾಂಕಿತ ಕೇಳಿದನಲ್ಲ. ಯಾರಿಕೊಂಡು ಬರಬೇಕು ನಿಮ್ಮ ನಾಮಾಂಕಿತವೆಲ್ಲ? ಬಳೆರೆಯಲ ಈ ಸಾರಥಿ ನಮ್ಮ ನಾಮಾಂಕಿತವೇನೆಂದರೆ ಏನು ದೇವ? ಟಂಗಳೊಳ್ಳ ಶಬ್ರ ಹಬ್ರ ವಿಭ್ರಜಮಾನ ಗಾನ ಸಮಾದಾಯದಿಂದೊಪ್ಪು ವಿಫಲಾಗ್ರ ಪ್ರಚಂಡ ಉದ್ದಂಡ ಪರಾಕ್ರಮ ಎಲ್ಲ ಸಾರಥಿ ಭೂಪತಿ ಪಾಪ ನನ್ನ ನವಂತರದೊಳ್ಳ ಶುಭ್ರಾಂಶ ಕೋಟಿ ವಿಸ್ತಾರವಾಗಿ ಕಾಂತಿಯಿಂದ ಒಳೆಯುವ ಮೂಲಲಿತ ಸಮಾದಾಯದ ಬಳಂಬಗ ಜ್ವಾಲೆಯನ್ನೊಳಗೊಂಡ ಕಿಟಾಪಾದಿಯಲ್ಲಿ ಅಮ್ಮದಿಗೆ ಸೋತನಾಗಿ ಜಾಂಬಾರಿಗೆ ವೈರಿಯಾಗಿ ಲೋಕಂಗಾಗಿ ದಿಗ್ವಿಜಯಂಗೈದು ಸಾರಥಿ ಭೂಪತಿ ಶುಂಭ ಮೊದಲಾದ ಸಂರಕ್ಷಕ ಅತಿಬಲ ಪ್ರಚಂಡ ಧುರ ವಿಜಯ ವಿಭಾಷಣ ಬಹು ಭಯಂಕರರಾದ ಅನೇಕ ರಾಕ್ಷಸರಿಂದ ಕಪ್ಪ ಕಾಣಿಕೆ ಕೈಗೊಳ್ಳುವ ಕಾಲಿಬರಕ್ಕೆ ನೆಟ್ರವಟ್ಟ ಗ್ರಾಮದ ಅಧ್ಯಕ್ಷನಾದ ಜಲಂಧರನು, ಗುಳ್ಳದ ಗ್ರಾಮದ ಅರಸನು ಗಾದಲಿಂಗೇಶ್ವರ ಭಕ್ತನು ಎಂದು ಜಯಭರಿಯನ್ನು ಮಾಡಿದ ಸಾರಥಿ ಅತಿ ಚಕ್ರತಿ ಜಲಂಧರ ಮಹಾರಾಜರು ಇವಾದರೆ ಬಂಗಾರದಿಂದ ಕಂಗೊಳಿಸುವ ಈ ಸಭಾ ಮಂದಿರಕ್ಕೆ ಬಂದ ಕಾರಣವೇನು ದೇವಾ? ದಿವ್ಯ ಪ್ರಭಾವ ಬಳೆರೆಯಲ ಈ ಸಾರಥಿ ಶೃಂಗಾರವಾಗಿ ಕಂಗೊಳಿಸುವ ಈ ಸಭಾ ಭದ್ರಾಸನಕ್ಕೆ ಬಂದ ದಿಗ್ವಿಜಯವೆಂದು ಕೇಳಿದ್ಯಾ? ಹೌದು ದೇವಾ. ಎಲ್ಲ ಸಾರಥಿ ಭೂಪತಿ ಆ ಕಮಲ ಸಂಭವನಾದ ಬ್ರಹ್ಮನಿಂದ ದಿವ್ಯಾಂತರವಾದ ವರಗಳನ್ನು ಪಡೆದೆ ಲೋಕೈಕ ಸುಂದರಿಯಾದರಿಂದ ಕೈ ಹಿಡಿದೆ ಸ್ವರ್ಗ ಮಧ್ಯ ಪಾತಾಳ ಲೋಕಗಳಲ್ಲಿ ಎನ್ನಗೆ ಸರಿಸಾಟಿ ಇಲ್ಲ ಉಂಟು. ಎಲ್ಲ ಸಾರಥಿ ಭೂಪತಿ ಯಮ ನೈಋತ್ಯ ವಾರಣ ವಾಯು ಕುಬೇರ ಮೊದಲಾದ ಅಷ್ಟ ದಿಕ್ಪಾಲಕರಂ ಸೆರೆ ಹಿಡಿದು ಗಂಡಗಲಿ ಗಂಡನಂದ ದಿಗ್ವಿಜಯಂಗೈದು ಎಲ್ಲ ಸಾರಥಿ ಭೂಪತಿ ಅವರವರ ಅಷ್ಟ ಐಶ್ವರ್ಯವನ್ನು ಸೆರೆ ಮಾಡಬೇಕೆಂಬ ವಿಚಾರ ಮಾಡುವುದಕ್ಕಾಗಿ ಮಂತ್ರಿ ಸೇನಾಧಿಪತಿಗಳಾದ ರಾವು ಕೇತುಗಳನ್ನು ಈ ಸಭೆಗೆ ಬರ ಹೇಳುವ ಕಾರಣ ಬರಣವಾಯಿತು ಕಂಡೆಯ ಸಾರಥಿ. ಅವರು ನಮ್ಮ ಕರೆ ತರುವಂತರಾಗಿ ಜಾಗೃತಿ. ಒಳ್ಳೆಯದು ಭೂಪತಿ, ಪೀಠವನ್ನು ಅಲಂಕರಿಸಿರಿ ಜಾಗೃತಿ. ರಾವು ಕೇತನ್ ಕರ್ಕೊಂಬರಪ್ಪ. ರಾವು ಕೇತು